My dear students, welcome to online classes. In the last class, we have discussed about the role of industrialization. So, kalada taragatiyalli naavu kaigarikikaranada paathravannu kurithu charchistiddevi. What are the role for the industrialization in India? So, the process of industrialization is associated with the development of mechanical knowledge, attitude, and skill of industrial work, with the experience of industrial management, and with the other attributes of the modern societies, which in turn are beneficial to the growth of production in agriculture, trade, distribution, and other relative sector of the economy. ಕೈಗಾರಿಕೀಕರಣವನ್ನು ಅಭಿವೃದ್ಧಿಪಡಿಸಿದಂತೆ ಯಾಂತ್ರಿಕತೆಯ ಜ್ಞಾನ ಹೆಚ್ಚಳವಾಗ್ತಕ್ಕಂಥದ್ದು, ಕ್ರಿಯಾತ್ಮಕ ಚಟುವಟಿಕೆಗಳ ಬೆಳವಣಿಗೆ ಹೆಚ್ಚಳವಾಗ್ತಾ ಇರತಕ್ಕಂಥದ್ದು, ಕೈಗಾರಿಕಾ ಕಾರ್ಯಚಟುವಟಿಕೆಗಳ ಒಂದು ಕೌಶಲ್ಯತೆ ಹೆಚ್ಚಳವಾಗ್ತಕ್ಕಂಥದ್ದು, ಹಾಗೆಯೇ ಈ ಕೈಗಾರಿಕೆಗಳನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಅನ್ನೋದು ಒಂದು ಜ್ಞಾನ ಅನುಭವ ನಮಗೆ ಬರ್ತಕ್ಕಂಥದ್ದು, ಹಾಗೆಯೇ ಒಂದು ಆಧುನಿಕ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಈ ಒಂದು ಕೈಗಾರಿಕೀಕರಣದಿಂದ ಸಾಧ್ಯವಾಗ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಈ ಕೈಗಾರಿಕೆ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿದಂತೆ ಕೃಷಿ ಉತ್ಪಾದನೆ ಹೆಚ್ಚಳವಾಗ್ತಕ್ಕಂಥದ್ದು, ವ್ಯಾಪಾರ ವಿನಿಮಯ ಮತ್ತು ವಿತರಣಾ ಚಟುವಟಿಕೆಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಿರತಕ್ಕಂಥ ಇತರೆ ಆರ್ಥಿಕ ಕ್ಷೇತ್ರಗಳು ಕೂಡ ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಸಾಧಿಸ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಆಸ್ ಎ ಕಾನ್ಸಿಕ್ವೆನ್ಸಸ್ ಆಫ್ ದೀಸ್ ಫ್ಯಾಕ್ಟರ್ಸ್, ಎನಿ ಸಕ್ಸಸ್ಫುಲ್ ಟ್ರಾನ್ಸ್ಫರ್ ಆಫ್ ಲೇಬರ್ ಫ್ರಮ್ ಅಗ್ರಿಕಲ್ಚರ್ ಟು ಇಂಡಸ್ಟ್ರಿಯಲ್ ಸೆಕ್ಟರ್ ಕಾಂಟ್ರಿಬ್ಯೂಟ್ಸ್ ದಿ ಎಕನಾಮಿಕ್ ಡೆವಲಪ್ಮೆಂಟ್. ಸೊ ದೇಶದಲ್ಲಿರ್ತಕ್ಕಂತಹ ಅತ್ಯಧಿಕ ಹೆಚ್ಚುವರಿ ಕಾರ್ಮಿಕರನ್ನು, ಕೃಷಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂತಹ ಹೆಚ್ಚುವರಿ ಕಾರ್ಮಿಕರನ್ನು ನಾವೇನಾದರೂ ಕೈಗಾರಿಕಾ ಕ್ಷೇತ್ರಕ್ಕೆ ವರ್ಗಾವಣೆ ಮಾಡಿದರೆ ಆಗ ಅಲ್ಲಿ ಆರ್ಥಿಕತೆ ಬಹಳಷ್ಟು ವೇಗವಾಗಿ ಅಭಿವೃದ್ಧಿಯನ್ನು ಸಾಧಿಸಲಿಕ್ಕೆ ಸಾಧ್ಯವಾಗ್ತಕ್ಕಂಥದ್ದು. ಸೊ ಇಂಡಸ್ಟ್ರಿಯಲೈಸೇಷನ್ ಈಸ್ ದಸ್ ಇನ್ಸ್ಪೈರಬಲ್ ಫ್ರಮ್ ದಿ ಸಬ್ಸ್ಟ್ಯಾನ್ಷಿಯಲ್ ಸಸ್ಟೈನ್ಡ್ ಎಕನಾಮಿಕ್ ಡೆವಲಪ್ಮೆಂಟ್ ಬಿಕಾಸ್ ಇಟ್ ಈಸ್ ಬೋತ್ ಎ ಕಾನ್ಸಿಕ್ವೆನ್ಸಸ್ ಆಫ್ ಹೈಯರ್ ಇನ್ಕಮ್ ಆ್ಯಂಡ್ ಎ ಮೀನ್ಸ್ ಆಫ್ ಹೈಯರ್ ಪ್ರೊಡಕ್ಟಿವಿಟಿ. ಸೊ ಈ ರೀತಿ ಕೈಗಾರಿಕೀಕರಣವನ್ನು ಅಭಿವೃದ್ಧಿಪಡಿಸಿದಂತೆ ಕೈಗಾರಿಕಾ ಕ್ಷೇತ್ರ ಯಾವ ರೀತಿ ಪ್ರೇರಣೆಯಾಗುತ್ತೆ ಅಂತಂದರೆ, ಒಂದು ಸುಸ್ಥಿರ ಆರ್ಥಿಕ ಅಭಿವೃದ್ಧಿಯನ್ನು ನಾವು ಸ್ಥಾಪನೆ ಮಾಡಲಿಕ್ಕೆ ಈ ಕೈಗಾರಿಕೀಕರಣ ಪ್ರೇರಣೆಯಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಅದರ ಜೊತೆಗೆ ಅತ್ಯಧಿಕ ಆದಾಯ ಮತ್ತು ಉತ್ಪಾದಕತೆಯನ್ನು ಹೆಚ್ಚಿಸ್ತಕ್ಕಂಥ ಒಂದು ಪ್ರಭಾವ ಈ ಕೈಗಾರಿಕೀಕರಣದಿಂದ ಸಾಧ್ಯವಾಗ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ ಅನ್ನೋದು. ಸೊ ಇಂಡಸ್ಟ್ರಿಯಲೈಸೇಷನ್ ಆಕ್ಟ್ಸ್ ಆಸ್ ಆನ್ ಇನ್ಸ್ಟ್ರೂಮೆಂಟ್ ಬೋತ್ ಆಫ್ ಕ್ರಿಯೇಟಿಂಗ್ ಕೆಪಾಸಿಟೀಸ್ ಟು ದಿ ಅಬ್ಸಾರ್ವ್ ಎಕ್ಸಸ್ ಲೇಬರ್ ಪವರ್ ಆ್ಯಂಡ್ ಆಫ್ ಕ್ರಿಯೇಟಿಂಗ್ ಆಫ್ ದಿ ಡೈವರ್ಸಿಫಿಕೇಶನ್ ಆಫ್ ದಿ ಮಾರ್ಕೆಟ್ ರಿಕ್ವೈರ್ಡ್ ಹೈಯರ್ ಸ್ಟೇಜ್ ಆಫ್ ದಿ ಎಕನಾಮಿಕ್ ಡೆವಲಪ್ಮೆಂಟ್. ಈ ಕೈಗಾರಿಕೀಕರಣವನ್ನು ಅಭಿವೃದ್ಧಿಪಡಿಸಿದಂತೆ ಕೈಗಾರಿಕೆಯ ಪಾತ್ರ ಯಾವ ರೀತಿ ಇರುತ್ತೆ? ಇಂಡಸ್ಟ್ರಿಯಲೈಸೇಷನ್ ಆಕ್ಟ್ಸ್ ಆಸ್ ಆನ್ ಇನ್ಸ್ಟ್ರೂಮೆಂಟ್ ಬೋತ್ ಆಫ್ ಕ್ರಿಯೇಟಿವ್ ಆರ್ ಕ್ರಿಯೇಟಿಂಗ್ ಕೆಪಾಸಿಟಿ ಟು ಅಬ್ಸರ್ವ್ ಎಕ್ಸಸ್ ಲೇಬರ್ಸ್ ಪವರ್ ಆ್ಯಂಡ್ ಆಫ್ ದಿ ಕ್ರಿಯೇಟಿಂಗ್ ಆಫ್ ದಿ ಡೈವರ್ಸಿಫಿಕೇಶನ್ ಆಫ್ ದಿ ಮಾರ್ಕೆಟ್ ರಿಕ್ವೈರ್ಡ್ ಅಟ್ ಎ ಹೈಯರ್ ಸ್ಟೇಜ್ ಆಫ್ ಎಕನಾಮಿಕ್ ಡೆವಲಪ್ಮೆಂಟ್. ಈ ಕೈಗಾರಿಕೀ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿದಂತೆ ಅನೇಕ ರೀತಿಯಲ್ಲಿ ಅನುಕೂಲತೆಯನ್ನು ತಂದುಕೊಡ್ತಕ್ಕಂಥದ್ದು. ಒಂದು, ಹೆಚ್ಚುವರಿ ಕಾರ್ಮಿಕರ ಕ್ರಿಯಾತ್ಮಕ ದಕ್ಷತೆಯನ್ನು ಸಾಮರ್ಥ್ಯತೆಯನ್ನು ಹೆಚ್ಚಿಸ್ತಕ್ಕಂಥದ್ದು, ಕಾರ್ಮಿಕರ ಶಕ್ತಿ ಸಾಮರ್ಥ್ಯತೆಯನ್ನು ಹೆಚ್ಚಿಸ್ತಕ್ಕಂಥದ್ದು, ಅದರ ಜೊತೆಗೆ ಈ ವೈವಿಧ್ಯಮಯವಾಗಿರ್ತಕ್ಕಂಥ ಮಾರುಕಟ್ಟೆಯ ಅಗತ್ಯತೆಗಳನ್ನು ಅವಶ್ಯಕತೆಗಳನ್ನು ಪೂರೈಸ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ತಾ ಇದ್ವಿ. ಅದರ ಜೊತೆಗೆ ಉನ್ನತ ಮಟ್ಟದ ಆರ್ಥಿಕ ಅಭಿವೃದ್ಧಿಯನ್ನು ಕೈಗಾರಿಕೀಕರಣದಿಂದ ಸಾಧಿಸಲಿಕ್ಕೆ ಸಾಧ್ಯವಾಗ್ತಕ್ಕಂಥದ್ದು. ಇನ್ ಮೆನಿ ಕೇಸಸ್ ದ ಡೈವರ್ಷನ್ ಆಫ್ ದಿ ಅಂಡರ್ ಎಂಪ್ಲಾಯ್ಡ್ ರೂರಲ್ ಲೇಬರ್ ಟು ನಾನ್ ಅಗ್ರಿಕಲ್ಚರಲ್ ಅಕ್ಯುಪೇಷನ್ಸ್ ಈಸ್ ಆನ್ ಅರ್ಜೆಂಟ್ ರಿಕ್ವೈರ್ಮೆಂಟ್ ಫಾರ್ ದಿ ಡೆವಲಪ್ಮೆಂಟ್. ಇವತ್ತು ಗ್ರಾಮೀಣ ಭಾಗದಲ್ಲಿ ಕೃಷಿಯೇತರ ಚಟುವಟಿಕೆಗಳನ್ನು ಹೊಂದಿರತಕ್ಕಂತಹ ಅರೆ ಉದ್ಯೋಗಿಗಳಿಗೆ ಆ ಕ್ಷಣಕ್ಕೆ ಉದ್ಯೋಗಾವಕಾಶಗಳನ್ನು ಒದಗಿಸಿಕೊಡಲಿಕ್ಕೆ ಬಹಳಷ್ಟು ಸಹಾಯಕವಾಗಿರ್ತಕ್ಕಂಥ ಕ್ಷೇತ್ರ ಅಂತಂದರೆ ಈ ಕೈಗಾರಿಕಾ ಕ್ಷೇತ್ರ ಅನ್ನೋದು. ಯಾಕೆಂದರೆ ಗ್ರಾಮೀಣ ಭಾಗದಲ್ಲಿ
ಕೃಷಿಯನ್ನು ಹೊರತುಪಡಿಸಿ ಕೃಷಿಯೇತರ ಚಟುವಟಿಕೆಗಳಲ್ಲಿ ಕಾರ್ಯನಿರತರಾಗಿರ್ತಕ್ಕಂಥ ಜನರಿಗೆ ಕೆಲವು ತಿಂಗಳು ಉದ್ಯೋಗ ಇರುತ್ತೆ, ಕೆಲವು ತಿಂಗಳು ಉದ್ಯೋಗ ಇರೋದಿಲ್ಲ. ಅಂತಹ ಅರೆ ಉದ್ಯೋಗಿಗಳಿಗೆ ಅಲ್ಲಿ ಕೈಗಾರಿಕೀಕರಣ ಹೆಚ್ಚು ಉದ್ಯೋಗಾವಕಾಶಗಳನ್ನು ಒದಗಿಸಿಕೊಡ್ತಕ್ಕಂಥದ್ದು. ಇನ್ ಮೆನಿ ಕೇಸಸ್ ದ ಡೈವರ್ಷನ್ ಆಫ್ ಅಂಡರ್ ಎಂಪ್ಲಾಯ್ಡ್ ರೂರಲ್ ಲೇಬರ್ ಟು ನಾನ್ ಅಗ್ರಿಕಲ್ಚರಲ್ ಅಕ್ಯುಪೇಷನ್ ಈಸ್ ಆನ್ ಎ ಅರ್ಜೆಂಟ್ ರಿಕ್ವೈರ್ಮೆಂಟ್ ಫಾರ್ ಡೆವಲಪ್ಮೆಂಟ್. ಹಾಗಾಗಿ ಅಭಿವೃದ್ಧಿಗಾಗಿ ಅವಶ್ಯಕವಾಗಿರ್ತಕ್ಕಂಥ ಈ ಕಾರ್ಮಿಕರನ್ನು ಕೈಗಾರಿಕಾ ಕ್ಷೇತ್ರ ಬಳಸಿಕೊಳ್ಳಲಿಕ್ಕೆ ಸಾಧ್ಯತೆ ಇರ್ತಕ್ಕಂಥದ್ದು. ಬಟ್ ಇಟ್ ಡಸ್ ನಾಟ್ ಮೀನ್ ದಟ್ ದ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಕ್ಯಾನ್ ಬಿ ಡಿಸ್ ಅಸೋಸಿಯೇಟೆಡ್ ಫ್ರಮ್ ಪ್ರೊಸೆಸ್ ಇನ್ ದಿ ಅಗ್ರಿಕಲ್ಚರಲ್ ಕ್ರಿಯೇಟ್ಸ್ ಸರ್ಪ್ಲಸ್ ವಿಚ್ ಕ್ಯಾನ್ ಬಿ ಯುಟಿಲೈಸ್ಡ್ ಟು ಸಪೋರ್ಟ್ ದಿ ಇನ್ಕ್ರೀಸಿಂಗ್ ಲೇಬರ್ ಫೋರ್ಸ್ ಇನ್ ಇಂಡಸ್ಟ್ರೀಸ್. ಇವತ್ತು ಕೃಷಿಯೇತರ ಚಟುವಟಿಕೆಗಳಲ್ಲಿರ್ತಕ್ಕಂಥ ಅರೆ ಉದ್ಯೋಗಿಗಳಿಗೆ ಮಾತ್ರ ಉದ್ಯೋಗವನ್ನು ಒದಗಿಸಿಕೊಡದೆ ಇವತ್ತು ಕೃಷಿಯಲ್ಲಿಯೂ ಕೂಡ ಮರೆಮಾಚಿದ ನಿರುದ್ಯೋಗಿಗಳು ಅಂತ ಏನು ಕರೀತಾ ಇದ್ದೀವಿ, ಡಿಸ್ಗೈಸ್ಡ್ ಅನ್ಎಂಪ್ಲಾಯ್ಡ್ ಲೇಬರ್ಸ್ ಅಂತ ಏನು ಕರೀತಾ ಇದ್ದೀವಿ, ಅವ್ರಿಗೂ ಕೂಡ ಈ ಕೈಗಾರಿಕೆಗಳು ಉದ್ಯೋಗಾವಕಾಶಗಳನ್ನು ಒದಗಿಸಿಕೊಡ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಸೊ ಬಿಸೈಡ್ಸ್ ಪ್ರೊವೈಡಿಂಗ್ ಎ ಲಾರ್ಜ್ ಪಾರ್ಟ್ ಆಫ್ ದಿ ಸಸ್ಟೆನೆನ್ಸ್ ಫಾರ್ ದಿ ಗ್ರೋವಿಂಗ್ ಅರ್ಬನ್ ಪಾಪ್ಯುಲೇಷನ್ the agricultural sector surplus a market for the manufactured goods out of higher real incomes and a source of foreign exchange to pay the imported capital goods for a industries. It also provides as a source of capital for industries through the medium of capital accumulated by so traders and leads to the growth of the an exchange economy. All these factors promotes the growth of the manufacturing industries. ಇವತ್ತು ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸಿದಂತೆ ಇವತ್ತು ಈ ನಗರ ಪ್ರದೇಶಗಳಲ್ಲಿರ್ತಕ್ಕಂಥ ಜನರಿಗೆ ಜೀವನಾಧಾರ ಯಾವುದು ಅಂತಂದರೆ ಕೈಗಾರಿಕಾ ಕ್ಷೇತ್ರ. ಇವತ್ತು ನಗರ ಪ್ರದೇಶಗಳಲ್ಲಿ ಅನೇಕ ಕಾರ್ಮಿಕರಿಗೆ ಜೀವನಾಧಾರವನ್ನು ಒದಗಿಸಿಕೊಟ್ಟಿರ್ತಕ್ಕಂಥದ್ದು ಈ ಕೈಗಾರಿಕೀಕರಣ ಅನ್ನೋದು. ಅಷ್ಟೇ ಅಲ್ಲ, ಇವತ್ತು ಕೃಷಿಗೆ ಬೇಕಾಗಿರ್ತಕ್ಕಂಥ ಅನೇಕ ಸರಕುಗಳನ್ನು ಸಲಕರಣೆಗಳನ್ನು ಉತ್ಪಾದನೆ ಮಾಡಿಕೊಡ್ತಕ್ಕಂಥದ್ದು ಈ ಕೈಗಾರಿಕೀಕರಣ, ಅಥವಾ ಅದರ ಜೊತೆಗೆ ವಿದೇಶಗಳಿಗೆ ಸಾಕಷ್ಟು ರೀತಿಯ ತಯಾರಿಕಾ ವಸ್ತುಗಳನ್ನು ಉತ್ಪಾದನೆ ಮಾಡಿ ರಫ್ತು ಮಾಡೋದ್ರ ಮೂಲಕ ಇವತ್ತು ವಿದೇಶಿ ವಿನಿಮಯ ಗಳಿಕೆಯಲ್ಲಿಯೂ ಕೂಡ ಸಾಕಷ್ಟು ಪ್ರಮುಖ ಪಾತ್ರವನ್ನು ವಹಿಸ್ತಕ್ಕಂಥದ್ದು ಕೈಗಾರಿಕೀಕರಣ. ಇದರಿಂದ ಆರ್ಥಿಕತೆ ಏನಾಗುತ್ತೆ, ಸುಧಾರಣೆ ಆಗ್ತಾ ಇರ್ತಕ್ಕಂಥದ್ದು. So in fact, unless agriculture is modernized substantially, industrial expansion is likely to be processed at a slow speed due to lack of purchasing power in the hands of the bulky of population. ಇವತ್ತು ಕೈಗಾರಿಕೀಕರಣ ಇಲ್ಲ ಅಂತಂದರೆ ಉದ್ಯೋಗ ಇಲ್ಲ, ಉದ್ಯೋಗ ಇಲ್ಲ ಅಂದರೆ ಆದಾಯ ಇಲ್ಲ, ಆದಾಯ ಇಲ್ಲ ಅಂದರೆ ಕೊಳ್ಳುವ ಪ್ರಮಾಣ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಕೃಷಿಯನ್ನು ಆಧುನೀಕರಣಗೊಳಿಸಬೇಕು ಅಂತಂದರೆ ಕೈಗಾರಿಕಾ ಅಭಿವೃದ್ಧಿಯ ಅವಶ್ಯಕತೆ ಇರ್ತಕ್ಕಂಥದ್ದು. ಇನ್ಫ್ಯಾಕ್ಟ್ ಅನ್ಲೆಸ್ ಅಗ್ರಿಕಲ್ಚರ್ ಈಸ್ ಎ ಮಾಡರ್ನೈಸ್ ಸಬ್ಸ್ಟ್ಯಾನ್ಷಿಯಲಿ ಇಂಡಸ್ಟ್ರಿಯಲ್ ಎಕ್ಸ್ಪ್ಯಾನ್ಷನ್ ಈಸ್ ಎ ಲೈಕ್ಲಿ ಟು ದಿ ಪ್ರೊಸೆಸ್ ಅಟ್ ಎ ಸ್ಲೋ ಸ್ಪೀಡ್ ಡ್ಯೂ ಟು ದಿ ಲ್ಯಾಕ್ ಆಫ್ ಪರ್ಚೇಸಿಂಗ್ ಪವರ್ ಇನ್ ದಿ ಹ್ಯಾಂಡ್ಸ್ ಆಫ್ ದಿ ಬಲ್ಕಿ ಆಫ್ ಪಾಪ್ಯುಲೇಷನ್. ಇವತ್ತು ಕೃಷಿಯನ್ನು ಆಧುನೀಕರಣಗೊಳಿಸಲಿಲ್ಲ ಅಂತಂದರೆ ಇವತ್ತು ಕೈಗಾರಿಕೆಯ ಮೇಲೆ ನಾವು ಅತ್ಯಧಿಕವಾದ ವೆಚ್ಚವನ್ನು ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇದರಿಂದ ಕೊಳ್ಳುವ ಪ್ರಮಾಣ ಕಡಿಮೆ ಆಗ್ತಕ್ಕಂಥದ್ದು, ಯಾಕೆಂದರೆ ಜನಸಂಖ್ಯೆ ಅತ್ಯಧಿಕವಾಗಿರೋದ್ರಿಂದ ಇಲ್ಲಿ ಆದಾಯ ಕಡಿಮೆ ಇರೋದ್ರಿಂದ ಕೃಷಿ ಆಧುನೀಕರಣ ಆಗಿರದೇ ಇರೋದ್ರಿಂದ ಕೈಗಾರಿಕಾ ಉತ್ಪಾದನೆಗೆ ಬೇಡಿಕೆ ಬರೋದಿಲ್ಲ. ಹಾಗಾಗಿ ಕೈಗಾರಿಕಾ ಉತ್ಪಾದನೆಗೆ ಬೇಡಿಕೆ ಬರಬೇಕು ಅಂತಂದರೆ ಆದಾಯ ಹೆಚ್ಚಾಗಬೇಕು, ಕೃಷಿ ಆಧುನೀಕರಣ ಆಗಬೇಕು, ಉದ್ಯೋಗಾವಕಾಶಗಳು ಸಿಗಬೇಕು ಅಂತಂದರೆ ಮತ್ತು ನಾವು ಕೈಗಾರಿಕಾ ಕ್ಷೇತ್ರವನ್ನೇ ಮತ್ತೆ ಅಭಿವೃದ್ಧಿಪಡಿಸಬೇಕು. ಸೊ ದ ಪ್ರಾಬ್ಲಮ್ ಫೇಸಿಂಗ್ ದ ಲೆಸ್ ಡೆವಲಪ್ಡ್ ಕಂಟ್ರೀಸ್ ಈಸ್ ದೇರ್ ಫೋರ್ ನಾಟ್ ಒನ್ ಆಫ್ ಚೂಸಿಂಗ್ ಬಿಟ್ವೀನ್ ಪ್ರೈಮರಿ ಅಂಡ್ ಸೆಕೆಂಡರಿ ಆಕ್ಟಿವಿಟೀಸ್ ಬಟ್ ರ್ಯಾದರ್ ಒನ್ ಆಫ್ ಎನ್ಶೂರಿಂಗ್ the balanced expansion of all appropriate sector of the economy. ಇವತ್ತು ಹಿಂದುಳಿದ ದೇಶಗಳಲ್ಲಿ ಅಥವಾ ಮುಂದುವರಿಯುತ್ತಿರುವ ದೇಶಗಳಲ್ಲಿ ಇಲ್ಲಿ
ಯಾವ ಕ್ಷೇತ್ರಕ್ಕೆ ಆದ್ಯತೆ ಕೊಡಬೇಕು ಅನ್ನೋ ಒಂದು ಗೊಂದಲ ನಿರ್ಮಾಣವಾಗಿರತಕ್ಕದ್ದು. ಪ್ರಾಥಮಿಕ ಕ್ಷೇತ್ರಕ್ಕೆ ಆದ್ಯತೆ ಕೊಡಬೇಕಾ ಅಥವಾ ಕೈಗಾರಿಕಾ ಕ್ಷೇತ್ರಕ್ಕೆ ಆದ್ಯತೆ ಕೊಡಬೇಕೋ ಅನ್ನೋ ಗೊಂದಲದಲ್ಲಿ ಇರತಕ್ಕಂತದ್ದು. ಈ ಒಂದು ತೊಂದರೆಯನ್ನ ಇವತ್ತು ಹಿಂದುಳಿದ ದೇಶಗಳು ಎದುರಿಸ್ತಾ ಇರತಕ್ಕಂತದ್ದು. ದ ಪ್ರಾಬ್ಲಮ್ಸ್ ಫೇಸಿಂಗ್ ದ ಲೆಸ್ ಡೆವಲಪ್ಡ್ ಕಂಟ್ರೀಸ್ ಈಸ್ ದೇರ್ ಫೋರ್ ನಾಟ್ ಒನ್ ಆಫ್ ಚೂಸಿಂಗ್ ಬಿಟ್ವೀನ್ ಪ್ರೈಮರಿ ಅಂಡ್ ಸೆಕೆಂಡರಿ ಆಕ್ಟಿವಿಟೀಸ್ ಬಟ್ ರಾದರ್ ಒನ್ ಆಫ್ ಎನ್ಶೂರಿಂಗ್ ದ ಬ್ಯಾಲೆನ್ಸ್ಡ್ ಎಕ್ಸ್ಪೆನ್ಷನ್ ಆಫ್ ಆಲ್ ಅಪ್ರಾಪ್ರಿಯೇಟ್ ಸೆಕ್ಟರ್ ಆಫ್ ದಿ ಎಕಾನಮಿ. ಇವತ್ತು ನಾವು ಕೃಷಿಯನ್ನು ಕೂಡ ಪೂರ್ಣಗೊಳಿಸ್ತಾ ಇಲ್ಲ, ಕೈಗಾರಿಕಾ ಕ್ಷೇತ್ರವನ್ನು ಕೂಡ ಪೂರ್ಣಗೊಳಿಸ್ತಾ ಇಲ್ಲ. ಇಲ್ಲಿ ಕೃಷಿಯು ಕೂಡ ಅಭಿವೃದ್ಧಿಯನ್ನು ಪೂರ್ಣಗೊಂಡಿಲ್ಲ, ಕೈಗಾರಿಕಾ ಕ್ಷೇತ್ರದಲ್ಲಿ ಕೂಡ ಪೂರ್ಣ ಪ್ರಮಾಣದ ಅಭಿವೃದ್ಧಿ ಆಗಿಲ್ಲ. ಹಾಗಾಗಿ ಯಾವ ಕ್ಷೇತ್ರವನ್ನು ಆಯ್ಕೆ ಮಾಡಬೇಕು, ಯಾವ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಬೇಕು ಅನ್ನೋ ಗೊಂದಲ ಹಿಂದುಳಿದ ರಾಷ್ಟ್ರಗಳಲ್ಲಿ ಕಂಡು ಬರತಕ್ಕಂಥದ್ದು. ಹಾಗಾಗಿ ಇವತ್ತು ಯಾವುದಾದ್ರೂ ಒಂದೊಂದು ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಂಡು ಅಭಿವೃದ್ಧಿಪಡಿಸ್ತಾ ಹೋದಾಗ ಮಾತ್ರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯವಾಗ್ತಾ ಇರತಕ್ಕಂಥದ್ದು. ಹಾಗಾಗಿ ಪರ್ಟಿಕ್ಯುಲರ್ ಆಗಿ ಮೊದಲು ಪ್ರಾಥಮಿಕ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸ್ಕೋಬೇಕು, ನಂತರ ಕೈಗಾರಿಕಾ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸ್ಕೋಬೇಕು, ನಂತರ ಸೇವಾ ಕ್ಷೇತ್ರವನ್ನು, ಈ ರೀತಿ ಹಂತ ಹಂತವಾಗಿ ನಾವು ಆಯ್ಕೆ ಮಾಡಿಕೊಂಡು ಆದ್ಯತಾಪೂರ್ವಕವಾಗಿ ಅಭಿವೃದ್ಧಿಪಡಿಸಬೇಕು. ಸೊ ಎಲ್ಲಾ ಕ್ಷೇತ್ರಗಳನ್ನು ನಾವು ಅಭಿವೃದ್ಧಿಪಡಿಸಲಿಕ್ಕೆ ಏಕಕಾಲದಲ್ಲಿ ಸಾಧ್ಯ ಇಲ್ಲ. ಹಾಗಾಗಿ ಹಿಂದುಳಿದ ದೇಶಗಳಲ್ಲಿ ಮೊದಲಿಗೆ ಯಾವ ಕ್ಷೇತ್ರವನ್ನು ಆದ್ಯತಾಪೂರ್ವಕವಾಗಿ ಅಭಿವೃದ್ಧಿಪಡಿಸಬೇಕು ಅನ್ನೋ ಗೊಂದಲ ಇವತ್ತು ನಮ್ಮಂಥ ದೇಶಗಳಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಾವು ಇವತ್ತು ಕೈಗಾರಿಕಾ ಕ್ಷೇತ್ರವನ್ನು ಇತ್ತೀಚೆಗೆ ಅಭಿವೃದ್ಧಿಪಡಿಸ್ತಾ ಇದ್ದೀವಿ. ಇದಕ್ಕಿಂತ ಪೂರ್ವದಲ್ಲಿ ಕೈಗಾರಿಕಾ ಕ್ಷೇತ್ರಕ್ಕಿಂತ ಕೃಷಿ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಹಿಂದುಳಿದ ದೇಶಗಳಲ್ಲಿ ಈ ರೀತಿ ಪ್ರಾಥಮಿಕ ಮತ್ತು ದ್ವಿತೀಯ ವಲಯದ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಂಡು ಅಭಿವೃದ್ಧಿಪಡಿಸುವಲ್ಲಿ ಕೂಡ ಗೊಂದಲ ಇರತಕ್ಕಂಥದ್ದು. ಸೊ ದಸ್ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಈಸ್ ಆನ್ ಎ ಎಸೆನ್ಷಿಯಲ್ ಕಂಡೀಷನ್ ಇನ್ ಎ ಆಕ್ಟಿವೈಸಿಂಗ್ ಆ್ಯಂಡ್ ಡೈವರ್ಸಿಫೈಯಿಂಗ್ ಇನ್ ದಿ ಇಂಡಿಯನ್ ಎಕಾನಮಿ. ಇವತ್ತು ಭಾರತದ ಆರ್ಥಿಕತೆಯನ್ನು ಕ್ರಿಯಾಶೀಲಗೊಳಿಸಬೇಕು, ವೈವಿಧ್ಯಮಯಗೊಳಿಸಬೇಕು ಅಂತಂದರೆ ನಮ್ಮ ದೇಶದಲ್ಲಿ ಕೈಗಾರಿಕಾ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸತಕ್ಕಂತಹ ಅಗತ್ಯತೆ ಇರ್ತಕ್ಕಂಥದ್ದು. ದಸ್ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಈಸ್ ಆನ್ ಎ ಎಸೆನ್ಷಿಯಲ್ ಕಂಡೀಷನ್ ಇನ್ ಆಕ್ಟಿವೈಸಿಂಗ್ ಆ್ಯಂಡ್ ಡೈವರ್ಸಿಫೈಯಿಂಗ್ ದಿ ಇಂಡಿಯನ್ ಎಕಾನಮಿ. ಸೊ ದ ಡೈವರ್ಸಿಫಿಕೇಶನ್ ಮೀನ್ಸ್ ಡೆವಲಪ್ಮೆಂಟ್ ಆಫ್ ಆಲ್ ಕೈಂಡ್ಸ್ ಆಫ್ ಇಂಡಸ್ಟ್ರೀಸ್. ಸೊ ದಸ್ ಬ್ರಿಂಗ್ಸ್ ಅಬೌಟ್ ಗ್ರೇಟರ್ ಸ್ಟೆಬಿಲಿಟೀಸ್ ಇನ್ ದಿ ಎಕಾನಮಿ. ಈ ವೈವಿಧ್ಯತೆ ಅಂತಂದರೆ ಎಲ್ಲ ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸೋದು. ಸೊ ಡೈವರ್ಸಿಫಿಕೇಶನ್ ಮೀನ್ಸ್ ಆಲ್ ಕೈಂಡ್ಸ್ ಆಫ್ ಇಂಡಸ್ಟ್ರೀಸ್ ವಿಲ್ ಬಿ ವೆಲ್ ಡೆವಲಪ್ಡ್. ಸೊ ಆ ರೀತಿ ಮಾಡಿದಾಗ ಒಂದು ಸ್ಥಿರ ಆರ್ಥಿಕತೆಯನ್ನು ನಾವು ಕಾಯ್ದುಕೊಂಡು ಹೋಗಲಿಕ್ಕೆ ಸಾಧ್ಯವಾಗ್ತಕ್ಕಂಥದ್ದು. ಇಟ್ ಆಲ್ಸೋ ಹೆಲ್ಪ್ಸ್ ಇನ್ ದಿ ಇನ್ಕ್ರೀಸಿಂಗ್ ದ ಪ್ರೊಡಕ್ಟಿವಿಟಿ ಆ್ಯಂಡ್ ಪರ್ ಕ್ಯಾಪಿಟಾ ಇನ್ಕಮ್ ಆಫ್ ದಿ ಲೇಬರ್ ಆ್ಯಂಡ್ ದೇರ್ ಬೈ ರೈಸಿಂಗ್ ದಿ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್. ಈ ರೀತಿ ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸಿದಾಗ ಒಂದು ಕಡೆ ಉತ್ಪಾದಕತೆ ಹೆಚ್ಚಾಗುತ್ತೆ, ಇನ್ನೊಂದು ಕಡೆ ಜನರ ಆದಾಯ ಹೆಚ್ಚಳವಾಗುತ್ತೆ, ಕಾರ್ಮಿಕರ ಆದಾಯ ಹೆಚ್ಚಳವಾಗುತ್ತೆ, ಜನರ ಜೀವನ ಮಟ್ಟ ಸುಧಾರಣೆ ಆಗ್ತಕ್ಕಂಥದ್ದು. ಸೊ ದ ಗವರ್ನಮೆಂಟ್ ಆಫ್ ಇಂಡಿಯಾ ಹ್ಯಾಸ್ ಬೀನ್ ಮೇಕಿಂಗ್ ಎ ಆನ್ ಆಲ್ ಔಟ್ ಆಫ್ ಎಫರ್ಟ್ ಟು ಮೇಕ್ ಇಂಡಿಯಾ ಇನ್ ಇಂಡಸ್ಟ್ರಿಯಲ್ ಎಕಾನಮಿ ಥ್ರೂ ದಿ ಎಕನಾಮಿಕ್ ಪ್ಲಾನಿಂಗ್ ಫ್ರಮ್ 1951. ಭಾರತ ಸ್ವಾತಂತ್ರ್ಯದ ತರುವಾಯ 1951 ನಂತರ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ದೇಶದಲ್ಲಿ ಕೈಗಾರಿಕಾ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಏನೆಲ್ಲ ಆರ್ಥಿಕ ನೀತಿಗಳು ಕೈಗಾರಿಕಾ ನೀತಿಗಳನ್ನು ಜಾರಿಗೆ ತರೋದ್ರ ಮೂಲಕ ಅಭಿವೃದ್ಧಿಪಡಿಸತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇರತಕ್ಕಂಥದ್ದು. ಸೊ ದಿಸ್ ಇಸ್ ದಿ ರೋಲ್ ಆಫ್ ಇಂಡಸ್ಟ್ರಿಯಲೈಸೇಷನ್ ಇನ್ ಇಂಡಿಯಾ. ಸೊ ನೆಕ್ಸ್ಟ್ ಕ್ಲಾಸ್ ಐ ವಿಲ್ ಡಿಸ್ಕಸ್ ಅಬೌಟ್ ದಿ ಫ್ಯೂಚರ್ಸ್ ಆಫ್ ಇಂಡಸ್ಟ್ರಿಯಲ್ ಸೆಕ್ಟರ್ ಇನ್ ಇಂಡಿಯಾ. ಥ್ಯಾಂಕ್ ಯು.